ಬೇಬಿ, ನೀನಂದರೆ ನನಗೆ ಹುಚ್ಚು ಕಣೋ. ನಿನ್ನ ಪ್ರೀತಿಗೋಸ್ಕರ ಪ್ರಾಣ ಕೊಡ್ತೀನಿ, ಹಾಗೆ ಪ್ರಾಣ ತೆಗಿತೀನಿ. ನಮ್ಮಿಬ್ಬರ ಮಧ್ಯೆ ಯಾರಾದರೂ ಬಂದರೆ ಮಾತ್ರ ಬ್ರೂಸ್, ಯಾವುದೇ ಕಾರಣಕ್ಕೂ ಹುಡುಗಿರ್ ಸಹವಾಸಕ್ಕೆ ಮಾತ್ರ ಹೋಗ್ಬೇಡ. ಹುಷಾರು, ಹೋದ್ರೆ ಅಂತ ಗೊತ್ತಾಯ್ತು ಸರಿ ಇರಲ್ಲ. ಅರ್ಥ ಆಯ್ತಾ? ಹ, ಬಿಟ್ಟೋಗ್ಬಿಡ್ತಾರೆ ಕಣೋ ಹುಡುಗಿಯರು. ಒಂದು ನಿಮಿಷ ಇರು, ಮಾಡ್ತೀನಿ. ಹಲೋ. ಹಾಯ್ ಬೇಬಿ, ಬರ್ಡೇ ಡ್ರೆಸ್ ಹೇಗಿದೆ? ಏನಂದರೆ ಸಂಜೆ ನಿನಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಸಿಗೋಣ. ಬಾಯ್, ಲವ್ ಯು. ಹಲೋ. ಛೇ ಸರ್, ನನಗೂ ಇದಕ್ಕೂ ಯಾವುದೇ ಥರ ಸಂಬಂಧ ಇಲ್ಲ ಸರ್. ನಂಗೆ ನಿನ್ನ ಮೇಲೇನೆ ಡೌಟ್ ಇದೆ. ಇಲ್ಲ ಸರ್, ಶ್ರುತಿ ಎಲ್ಲೋದ್ಲು ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಅವತ್ತೇನಾಯಿತು ಅಂದರೆ, ನಿಮ್ಗೊಂದು ವಿಷಯ ಗೊತ್ತಾ? ಶ್ರುತಿ ಮಾಸ್ಟರ್ಗೆ ಲೈನ್ ಆಗ್ತಾ ಇದ್ದಾಳೆ, ಗೊತ್ತಿಲ್ವಾ? ನಮ್ಮಂತವ್ರಿಗೆ ಎಲ್ಲಿ ಬೀಳ್ತಾರ ಮಗ, ಮಾಸ್ಟರ್ ಅಂತವ್ರಿಗೆ ಮಾತ್ರ ಬೀಳ್ತಾರೆ. ಸಾಕು, ಅದೆಲ್ಲ ಬೇಡ. ಅವಳು ಹೆಂಗಾದ್ರೂ ಹೋಗ್ಲಿ. ಐ ಲವ್ ಯು. ಯಾಕೆ ಇಷ್ಟ ಇಲ್ವಾ? ಪಾರ್ಕಲ್ಲಿ ಯಾವಾಗ ಮೀಟ್ ಆದ್ನೋ ಅವಾಗಲೇ ಗೊತ್ತಾಯ್ತು ಸರ್, ಅವಳು ನಾನು ಇಷ್ಟಪಡ್ತಿದ್ದಾಳೆ ಅಂತ. ಅದಾದಮೇಲೆ ಅವಳು ಕ್ಲಾಸಿಗೂ ಬಂದಿಲ್ಲ, ನನಗೆ ಕಾಲು ಮಾಡಿಲ್ಲ ಸರ್. ಅಷ್ಟೇ ನನಗೆ ಗೊತ್ತಿರೋದು. ಸರಿ, ನಿನ್ಗೊಂಚೂರು ಕ್ಲೂ ಸಿಕ್ಕಿದ್ರು ನನಗೆ ಇನ್ಫಾರ್ಮ್ ಮಾಡಬೇಕು, ಯೂಸ್ಫುಲ್ ಆಗುತ್ತೆ. ಖಂಡಿತ ಹೇಳ್ತೀಯಲ್ಲ? ಹಲೋ ಸರ್, ನಾನೀಗ ಹೊರಡ್ತಾ ಇದ್ದೀನಿ ಸರ್. ಹಾಂ ಸರ್. ಯಾರು ನೀನು? ಏನಕ್ಕೆ ಇದೆಲ್ಲ ಮಾಡ್ತಿದ್ಯಾ? ಅದೆಲ್ಲ ಬಿಡು. ನನ್ನ ಲವ್ ಅಕ್ಸೆಪ್ಟ್ ಮಾಡ್ತೀಯಾ ಇಲ್ವಾ? ನಿನ್ನ ನೋಡ್ತಿರೋದು ಇದೆ ಫಸ್ಟ್ ಟೈಮ್. ಬೇಬಿ, ನಿನಗೆ ಲವ್ ಅಟ್ ಫಸ್ಟ್ ಸೈಟಲ್ಲಿ ನಂಬಿಕೆ ಇದೆಯಾ? ನೀನು ಯಾರಂತಾನೆ ಗೊತ್ತಿಲ್ಲ. ಬೇಡ, ಇದು ನಿಂಗೆ ಒಳ್ಳೇದಲ್ಲ. ನಾನು ಯಾರಂತ ನಿನಗೆ ಗೊತ್ತಿಲ್ವಾ? ಗೊತ್ತಿಲ್ವಾ ಮಾಸ್ಟರ್? ಸರ್, ನೀವಾ? ಸರ್ ಅಲ್ಲ, ಮ್ಯಾಡಮ್. ಯಾವಾಗ ನಿನ್ನ ಕ್ಲಾಸಲ್ಲಿ ನೋಡಿದ್ನೋ ಆಗಲೇ ಡಿಸೈಡ್ ಆದೆ ನೀನೇ ನನ್ನ ಲವರ್ ಅಂತ. ಹಾಗೆ ನಿನ್ನ ಬಿಟ್ಟು ಇರೋಕ್ಕಾಗಲ್ಲ ಅನಿಸ್ತು. ಡಿಸೈಡ್ ಆದೆ ನೀನೇ ಬೇಕು ಅಂತ. ಅದಕ್ಕೆ ನಿನ್ನ ಹುಡುಕೊಂಡು ಬಂದೆ, ನಿಂಗೆ ಪ್ರಪೋಸ್ ಮಾಡಬೇಕು ಅಂತ. ಯಾವಾಗ ನಿನ್ನ ಇನ್ನೊಬ್ಬ ಜೊತೆ ನೋಡಿದ್ನೋ ಆಗ ಅಳುನೂ ಬಂತು, ಅದೇ ಟೈಮಿಗೆ ಕೋಪನೂ ಬಂತು. ನಿನಗೆ ನನ್ನ ಬೇಬಿ ಬೇಕಾ? ಹೀಸ್ ಮೈನ್. ನಮ್ಮಿಬ್ಬರ ಮಧ್ಯೆ ಯಾರೂ ಇರಬಾರ್ದು ಅಂತ. ಅದಕ್ಕೆ ಇರೋ ಅಡ್ಡನು ತೊಲಗಿಸ್ಬಿಟ್ಟೆ.
ಕೂಲ್ ಬೇಬಿ ಕೂಲ್. ನಾವಿಬ್ರು ಮದ್ವೆ ಆಗೋಣ. ಆಗಲ್ಲ. ಲವ್ ಮಾಡಲ್ವಾ? ಲವ್ ಆಗಲ್ಲ. ಮಾಡಲ್ವಾ? ಲವ್ ಮಾಡಲ್ವಾ? ಹಲೋ, ಗೋವಾ ನೀನ್ ಎಲ್ಲಿದ್ರು ನಿನ್ನ ಬಿಡಲ್ಲ, ಹುಷಾರು. ಏನು? ಅವತ್ತೇನಾಯ್ತು ಅಂದ್ರೆ ಪ್ರತಿಯೊಬ್ಬರ ಲೈಫಲ್ಲೂ ಒಂದು ಕ್ಲಾರಿಟಿ ಇರುತ್ತೆ, ನಾವು ಯಾರನ್ನ ಪ್ರೀತಿ ಮಾಡ್ತಿದ್ದೀವಿ ಅಂತ. ಆದರೆ ನಮ್ಮನ್ನು ಯಾರು ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ಕ್ಲಾರಿಟಿ ಇಲ್ಲ ಅಂದರೆ ಮಾತ್ರ ಲೈಫ್ಗೆ ಕ್ಲಾರಿಟಿ ಇಲ್ದಂಗೆ ಹೋಗುತ್ತೆ.